ಅಂತೂ ಈ ಸಾರಿ ರಾಣಿ ಜೇನನ್ನ ಗೂಡೊಳಗಡೆ ಸೇರಿಸೋದ್ರಲ್ಲಿ ಸಕ್ಸಸ್ಫುಲ್ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಏಕೆ ಅಂದರೆ ಇಲ್ಲಿ ಗಮನಿಸ್ಬೋದು, ಬೇರೆ ಸೈನಿಕ ಹುಳುಗಳು ಗೂಡೊಳಗಡೆಗೆ ಹೋಗ್ತಾ ಇದ್ದಾವೆ ನೋಡಿ. ಎಲ್ಲ ಅವೇ ಓಡಿ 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 ಹೋಗ್ತಾ ಇದ್ದಾವೆ. ಸೊ ಒಂದು ಸತತ 3 ಬಾರಿ ಫೇಲ್ ಆದಮೇಲೆ 4ನೇ ಬಾರಿಗೆ ಅದನ್ನು ಹಿಡಿಯೋದ್ರಲ್ಲಿ ಯಶಸ್ವಿ ಆಗಿದ್ದೀನಿ. ತುಂಬ ದೊಡ್ಡ ಗೂಡಿದು, ಒಂದು ಪೆಟ್ಟಿ ಸಾಲುತ್ತೋ ಇಲ್ಲೋ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಇಲ್ಲಿರೋ ಹುಳಗಳನ್ನು 4 ಪೆಟ್ಟಿಗಳಿಗೆ ಸೇರಿಸ್ಬೋದು, ಅಷ್ಟು ಹುಳಗಳಿದ್ದಾವೆ. ಒಂದು ಪ್ರಯತ್ನ ಮಾಡಿದ್ದೀನಿ, ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಹೋಗಿ ಹೋಗಿ ಎಲ್ಲ ಪೆಟ್ಟಿ ಒಳಗಡೆ ಹೋಗಿ, ಫಾಸ್ಟ್ ಫಾಸ್ಟ್, ಗೆಟ್ ಇನ್.